ಸ್ಪಾಟ್ ಸ್ಪಾಟಲ್ಲಿ ಬೇರೆ ಥರದ ಏನೋ ಟ್ರೈ ಮಾಡ್ತಾರೆ? ನನ್ನ ಪ್ರಕಾರ ಹೇಳೋದಾದರೆ ಸಿನಿಮಾ ಅನ್ನೋದು ಸ್ಕ್ರೀನ್ ಮೇಲೆ ಇಳೋದು, ಹಳೆ ಮೇಲೆ ಬರ್ಕೊಳ್ಳೋದು ಯಾಕೆಂದರೆ ಮರ್ತೋಗ್ಬಿಡ್ತೀವಿ ಅಂತ. ಅದು ಸತ್ಯ. ಇವರು ಯಾರು ಆಲ್ಫ್ರೆಡ್ ಹಿಚ್ಕಾಕ್ ಕೂಡ ಒಂದು ಕಡೆ ಒಂದು ಮಾತಾಡ್ತಾರೆ, ಏನೇ ಬರೆದರೂ ವಿಜುವಲ್ ಫೀಲ್ ಇಟ್ಕೊಂಡು ಬರ್ಕೋಬೇಕು ಅಂತ. ವಿಜುವಲ್ ಫೀಲ್ ಇಟ್ಕೊಂಡು ಬರ್ಕೊಳ್ಳೋದು ಯಾಕೆಂದರೆ ಮರ್ತೋಗ್ಬಿಡ್ತೀವಲ್ಲ ಅಂತ. ಬರೆಯೋದು ಸಿನಿಮಾ ಅಲ್ಲ, ಸಿನಿಮಾ ಬರೆಯೋದಲ್ಲ, ಸ್ಕ್ರಿಪ್ಟು ಸಿನಿಮಾನೇ ಅಲ್ಲ. ಸಿನಿಮಾ ಅನ್ನೋದು ತೆರೆ ಮೇಲೆ ಕತೆ ಹೇಳುವಂಥದ್ದು. ಸೊ ಹಾಗಾಗಿ ಈ ಸಿನಿಮಾಗೆ ಹೆಂಗೆ ಬೇಕಾಗಿತ್ತು ಅಂದರೆ ರಿಯಾಲಿಟಿ ಅಂದರೆ ನೈಜತೆ ಕಟ್ಕೊಡ್ಬೇಕಾಗಿತ್ತು. ಅವಾಗೇನಾಗುತ್ತೆ, ನಮ್ಮ ಮುಖ್ಯವಾಗಿರುವಂಥ ಕಲಾವಿದರ ಜೊತೆಗೆ ಆ ಹಳ್ಳಿಯ ಹಂಗೆ ನೋಡಿದ್ರೆ ದಿಂಬದಳ್ಳಿ ಅನ್ನುವಂಥ ಹಳ್ಳಿ ಕನಕಪುರ ತಾಲೂಕಲ್ಲಿರೋದು, ಆ ಹಳ್ಳಿಗೆ ಹಳ್ಳಿನೇ ಇದೆ ಸಿನಿಮಾದಲ್ಲಿ. ಅವ್ರಿಗೆ ಗೊತ್ತಿರಲ್ಲ ಅವ್ರು ಯಾವ್ಯಾವ ಶಾಟಲ್ಲಿ ಯಾವ್ಯಾವ ಸೀನಲ್ಲಿ ಇದ್ದಾರೆ ಅನ್ನುವಂಥದ್ದು. ಸೊ ಹಾಗಾಗಿ ಅವರೆಲ್ಲರೂ ಅಲ್ಲಿ ಸಹಜವಾಗಿ ಕಾಣಿಸ್ಕೊಳ್ತಾರೆ ಸೊ ಆ ಸಿನಿಮಾದಲ್ಲಿ. ಸೊ ಅಂಥ ಒಂದು ಏನು ಪ್ರಯೋಗ ಅನ್ನೋದೇನು ಇಲ್ಲ, ಈ ಸಿನಿಮಾ ಹಿಂಗೆ ಬೇಕಾಗಿತ್ತು. ನಮಗೆ ಚಿತ್ರಕತೆ ಮತ್ತು ಆ ಸೀನ್ ಡಿಸೈನ್ ಏನು ಅನ್ನೋದು ಗೊತ್ತಿರ್ತಿತ್ತು, ಅದನ್ನು ಹೆಂಗೆ ನಾವು ಅಲ್ಲಿ ಮಾಡ್ಕೋಬೇಕು ಅನ್ನೋದಕ್ಕೆ ಅಲ್ಲಿರುವಂಥ ಕಲಾವಿದರನ್ನು ಬಳಸ್ಕೊಂಡು ನಾವು ಮಾಡ್ತಾ ಹೋಗಿದ್ದು. ಜೊತೆ ಮುಖ್ಯವಾಗಿ ಆಧಾರ ಸ್ತಂಭಗಳ ಥರ ಇವರೆಲ್ಲ ಇದ್ದರು, ಅದು ಪೂರಕವಾಗಿ ಬೇರೆ ಆರ್ಟಿಸ್ಟ್ಗಳು ಬಳಸ್ಕೊಂಡಿದ್ದು. ಆಮೇಲೆ ಅವರೆಲ್ಲ ಏನು ಸಾಮಾನ್ಯದವರೆಲ್ಲ ಹಳ್ಳಿ ಜನ ನಾವು ಅಂದ್ಕೊಂಡಂಗೆಲ್ಲ ಅವರು ಚಿಕ್ಕ ವಯಸ್ಸಿಂದ ಎರಡೆರಡು ಥರ ಅನುಭವ ಅಂದರೆ ಜೀವನನೂ ಅನುಭವಿಸಿರ್ತಾರೆ, ಮತ್ತು ರಂಗಭೂಮಿ ಅಂದರೆ ಪೌರಾಣಿಕ ನಾಟಕಗಳು ಕುರುಕ್ಷೇತ್ರ ಮಹಾ ಯಾವುದು ರಾಮಾಯಣ ಇವುಗಳೆಲ್ಲ ಆಡ್ಕೊಂಬಂದಿರ್ತಾರೆ. ಯಾರೋ ಒಬ್ಬ ಏನೋ ಅಲ್ಲೇನೋ ಒಂದು ಹೊಲ ಕೊಯ್ಕೊಂಡು ಕೂತವನೇ ಏನು ಏನು ಕಳೆ ಕೀಳ್ತವನೆ ಅಥವಾ ಇನ್ನೇನೋ ಮಾಡ್ತಿದ್ದಾನೆ ಅಂದರೆ ಸುಮ್ಮನೆ ಇರಲ್ಲ, ಅವನು ದುರ್ಯೋಧನ ಮಾಡ್ಬಿಟ್ಟಿರ್ತಾನೆ ಇಲ್ಲ ಭೀಮ ಆಗ್ಬಿಟ್ಟಿರ್ತಾನೆ ಯಾವುದೋ ನಾಟಕದಲ್ಲಿ. ಆಮೇಲೆ ಇನ್ನೊಬ್ಬ ಸುಮ್ಮನೆ ಹಿಂಗೆ ಹೋಗ್ತಾ ಇರ್ತಾನೆ ಯಾವ್ಯಾವ ಎತ್ತುಗಳು ಹಿಡ್ಕೊಂಡು ಹಸುಗಳು ಹಿಡ್ಕೊಂಡು, ಅವ್ನು ದ್ರೌಪದಿ ಮಾಡ್ಬಿಟ್ಟಿರ್ತಾನೆ ಚಿಕ್ಕ ಹುಡುಗನಲ್ಲೇ ಅಥವಾ ಸಖಿಯರ್ ಆಗ್ಬಿಟ್ಟಿರ್ತಾನೆ. ಎಲ್ಲೋ ಒಂದು ಕಡೆ ರಂಗಭೂಮಿ ಟಚ್ ಇರುತ್ತೆ ಅವ್ರಿಗೆಲ್ಲ, ಕನೆಕ್ಟ್ ಆಗಿರುತ್ತೆ. ಹಂಗಾಗಿ ಅವ್ರಿಗೆ ಏನು ಕೊಟ್ರೂ ಅವ್ರು ಯಾರು ಅಭಿನಯಿಸೋದೇ ಇಲ್ಲ, ಅವ್ರು ಹೆಂಗಿದ್ದಾರೆ ಹಂಗೆ ಮಾಡ್ತಾರೆ, ಅದೇ ನಮಗೆ ಬೇಕಾಗಿರೋದು ಸಹಜವಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ದಿಂಬದಳ್ಳಿಗೇ ಸಿನಿಮಾದಲ್ಲಿದೆ. ಸೊ ಅದು ನಮ್ಮ ಪ್ಲಾನು, ಅದು ವರ್ಕೌಟ್ ಆಯಿತು ಅಂತ ನಾವು ಭಾವಿಸ್ತೀವಿ. ಸಿನಿಮಾ ನೋಡಿದಾಗಂತೂ ನಮ್ಮ ಕೆಂಪಣ್ಣ ಅವರು ಅಂದರೆ ಬಿ ಎಸ್ ಕೆಂಪರಾಜ್ ಅವರು, ಇವ್ರಿಗೂ ನನಗೂ ಒಂದು ಕಿರಿಕ್ ನಡೆಯೋದು ಶೂಟಿಂಗ್ ಟೈಮಲ್ಲಿ. ಪ್ರೋಗ್ರಾಮ್ ಮಾಮೂಲಿ ಇರೋದು, ಅವತ್ತಿನ ದಿನದೇನು ಶೂಟ್ ಮಾಡಬೇಕು ಏನು ಅನ್ನೋದು. ಅದ್ರ ಕಡೆ ಇವರು ಈ ಸೀನ್ ಆಯಿತು, ನೆಕ್ಸ್ಟ್ ಯಾವ್ದು ಮಾಡೋಣ ಅನ್ನೋರು, ಒಂದು ಮಾಡೋಣ ಬರ್ರಿ ಅನ್ನೋದು ಹಿಂಗೆ ಮಾಡ್ತಾ ಇರೋವು. ಮಧ್ಯದಲ್ಲಿ ನಾನು ಇವರು ನಮ್ಮ ಕ್ಯಾಮ್ರಾಮನ್ ನಾಗಾರ್ಜುನ್ ಅಂತ ಅವ್ರು ಕರ್ಕೊಂಡು ಸುಮ್ಮನೆ ಹೋಗ್ತಾ ಇದ್ದೆ. ಸುಮ್ಮನೆ ಏನೇನೋ ಮಾಡ್ತಾ ಇರ್ತಾರಲ್ಲ ಅಲ್ಲಿ ಜನ ಸಹಜವಾಗಿ, ಅಲ್ಲಿ ಯಾರೋ ಒಂದು ಹೆಂಗ್ಸು ಕೂತ್ಕೊಂಡು ಪಾತ್ರೆ ತೊಳಿತಾ ಇರ್ತದೆ, ಇನ್ನೊಬ್ಬ ಯಾರೋ ಏನೋ ಒಂದು ಹುಲ್ಲು ಎತ್ಕೊಂಡು ಹೋಗ್ತಿರ್ತಾನೆ, ಇನ್ನೊಬ್ಬ ಏನೋ ಮಾಡ್ತಿರ್ತಾನೆ, ಸುಮ್ಮನೆ ಒಂದು ಶಾರ್ಟ್ಸ್ ಎಲ್ಲ ತೊಗೊಳ್ಳೋದು. ಇವರೇ ಅದೆಲ್ಲ ಏನಕ್ಕೆ ತಗೋತೀರ, ಇಲ್ಲಿ ಪ್ರೋಗ್ರಾಮ್ ಕಂಪ್ಲೀಟ್ ಮಾಡೋಣ ಫಸ್ಟು ಅಂತ ಇವ್ರ ಟೆನ್ಷನ್ನು. ಇವರಂದರೆ ಪ್ರೊಫೆಷನಲ್ಲು ಸಿನಿಮಾ ಕೋಡೈರೆಕ್ಟ್ರ್ ಇವರು. ನಮಗೆ ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಬೇಕಾಗಿತ್ತು, ಆ ಥರ ತಗೊಂಡಂಥ ಶಾರ್ಟ್ಸ್ ಎಲ್ಲೆಲ್ಲಿ ಇಟ್ಕೋಬೇಕು ಅನ್ನೋದು ಐಡಿಯಾ ಇರ್ತಿತ್ತು. ಆಮೇಲೆ ಅದಕ್ಕೆ ಎಡಿಟ್ರು ಒಂದು ಕಲರ್ ಕೊಟ್ಟರು. ಆಮೇಲೆ ಏನಾಗುತ್ತೆ, ಅದೊಂದು ಪ್ರಯೋಗಗಳದು ಮಧ್ಯ ಅದು ಹಾಕ್ಕೊಂಡು ಆ ಹಿಂದಿನ ಸೀನು ಮತ್ತು ಅದ್ರ ನಂತರದ ಸೀನು ಮಧ್ಯದಲ್ಲಿ ಇದು ಯಾವುದೋ ಒಂದು ಚಿಕ್ಕದೊಂದು ಶಾರ್ಟ್ ಹೋಗುತ್ತೆ, ಅದನ್ನು ಡೈಲಾಗಲ್ಲಿ ಡಬ್ಬಿಂಗ್ ಮಾಡ್ಬೇಕಾದ್ರೆ ನಾವು ಲಿಂಕ್ ಕೊಟ್ಕೊಂಡು ಹೋಗ್ಬೋದು. ಕತೆ ಹೇಳೋದಕ್ಕೆ ಪೂರಕವಾಗಿ ಅದು ಒಂದು ವಿಧಾನ. ಸೊ ಆ ನಿಟ್ಟಿನಲ್ಲಿ ಒಂದು ಪ್ರಯೋಗ ಅನ್ನೋದಕ್ಕಿಂತ ಪ್ಲಾನ್ ಹಂಗೆ ಇದ್ದದ್ದು. ಸೊ ಆ ಥರದ್ದು ಒಂದು ಸಿನಿಮಾ.